ಮೈಸೂರು ಹೋರಾಟದಲ್ಲಿ ಮುಂಚೂಣಿಯಲ್ಲಿರುವ ಡಾಕ್ಟರ್ ರವೀಂದ್ರ ಸಹಜವಾಗಿ ಸಾರ್ವಜನಿಕವಾಗಿ ಓಡಾಡಿಕೊಂಡಿದ್ದು ಸಂಸದೆ ಸುಮಲತಾ ಅವರ ಸಂಪರ್ಕಕ್ಕೂ ಬಂದಿದ್ದರು. ಆದ ಕಾರಣ ರವೀಂದ್ರ ಅವರ ಗಂಟಲು ದ್ರವವನ್ನು ರ್ಯಾಪಿಡ್ ಟೆಸ್ಟ್ಗೆ ಕಳುಹಿಸಲಾಗಿತ್ತು. 4 ದಿನ ಕಳೆದರೂ ರವೀಂದ್ರ ಅವರ ಟೆಸ್ಟ್ ವರದಿ ಬಂದಿಲ್ಲ. ಈ ಹಿನ್ನೆಲೆಯಲ್ಲಿ ಮಾತನಾಡಿದ ಅವರು, ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಕರ್ನಾಟಕದ ಅಧ್ಯಕ್ಷನಾಗಿ, ಕರ್ನಾಟಕ ವೈದ್ಯಾಧಿಕಾರಿಗಳ ಸಂಘದ ಅಧ್ಯಕ್ಷನಾಗಿದ್ದ ನನ್ನ ಪಾಡು ಹೀಗಾದರೆ ಇನ್ನು ಜನಸಾಮಾನ್ಯರ ಪಾಡೇನು ಎಂದು ಪ್ರಶ್ನಿಸಿದ್ದಾರೆ. ಈಗ ಕರೋನಾ ಪರೀಕ್ಷೆ ಮಾಡಿಸುವಂಥದ್ದನ್ನ ನಾವು ತತ್ಕ್ಷಣದಲ್ಲೇ ರಿಪೋರ್ಟ್ ಕೊಡ್ತೀವಿ, ನಾವೆಲ್ಲರೂ ಟ್ರೀಟ್ಮೆಂಟ್ ಕೊಡ್ತಿದ್ದೀವಿ, ಮತ್ತೊಂದು ಮಗದೊಂದು ಅಂತ ಹೇಳುವಂತಹ ಸರ್ಕಾರ, ನನ್ನ ವಿಚಾರದಲ್ಲೇ ನನ್ನ ವೈಯಕ್ತಿಕ ಅನುಭವವನ್ನ ಈಗ ಹೇಳ್ತಾ ಇದ್ದೀನಿ. ಕಳೆದ ಸೋಮವಾರ ನಾನು ಪರೀಕ್ಷೆಗೆ ಅಂತ ಹೇಳಿ ನನ್ನ ಗಂಟಲ ದ್ರವ ಮತ್ತೆ ಮೂಗಿನ ದ್ರವವನ್ನ ನಾನು ನೇಸಲ್ ಸ್ವಾಬ್ ಮತ್ತೆ ಥ್ರೋಟ್ ಸ್ವಾಬ್ ಅನ್ನ ಕೊಟ್ಟಿದ್ದೆ. 4 ದಿವಸ ಆಯ್ತು, ಅದು RT-PCR ರಾಪಿಡ್ ಟೆಸ್ಟ್. ಈ ಪರೀಕ್ಷೆನಲ್ಲೂ ಕೂಡ ನನಗೆ 4 ದಿವಸ ಆದ್ರೂ ನನ್ನಂಥವನಿಗೆ ವರದಿ ಸಿಗ್ಲಿಲ್ಲ. ಅಂದ್ರೆ ನನ್ನಂಥವನಿಗೆ ಅಂತ ಯಾಕೆ ಹೇಳ್ತೀನಿ, ನಾನೇನು ಉಳಿದವರಿಗಿಂತ ವಿಶೇಷ ಅಂತ ಹೇಳುದು. ನಾನು ಸರ್ಕಾರಿ ವೈದ್ಯಾಧಿಕಾರಿಗಳ ಸಂಘದ ಅಧ್ಯಕ್ಷ ಆಗಿದ್ದು, ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ನ ಕರ್ನಾಟಕದ ಅಧ್ಯಕ್ಷ ಆಗಿದ್ದವನು. ನನ್ನ ರಿಪೋರ್ಟ್ ಪಾಸಿಟಿವ್ ಬಂದಿದೆಯೋ ನೆಗೆಟಿವ್ ಬಂದಿದೆಯೋ ಗೊತ್ತಿಲ್ಲ, ಆದ್ರೆ ನಾನು ಒಬ್ಬ ಡಾಕ್ಟರ್ ಆಗಿ ನನ್ನ ಟೆಸ್ಟ್ಗೆ ಕೊಟ್ಟ ನಂತರ ರಿಪೋರ್ಟ್ ಬರುವವರೆಗೂ ಕೂಡ ನಾನು ಕ್ವಾರಂಟೈನ್ ಆಗಿರಬೇಕು ಅನ್ನೋಂಥದ್ದು ಸರಿಯಾದ ಕ್ರಮ ಅಂತ ನಂತರದಲ್ಲಿ ರಿಪೋರ್ಟ್ ಪಾಸಿಟಿವ್ ಆಗೋದ್ ಬೇಡ ಏನಾದ್ರೂ ಬಂದು ನಾನೇನಾದ್ರೂ ಹೊರಗಡೆ ಓಡಾಡಿ ಉಳಿದವ್ರಿಗೆ ತೊಂದರೆ ಆಗೋದ್ ಬೇಡ ಅಂತ ಕಾರಣಕ್ಕೋಸ್ಕರ ರಿಪೋರ್ಟ್ಗೋಸ್ಕರ ಕಾಯ್ತಾ. ವೈದ್ಯರು ಸಹ ಕೊರೋನಾ ವಾರಿಯರ್ಗಳೇ. ಈಗ 3 ಜನ ವೈದ್ಯರು ಕೊರೋನಾ ಕೆಲಸ ಮಾಡುವಾಗಲೇ ಸತ್ತಿದ್ದಾರೆ. ಅಂತವರಿಗೆ ಪರಿಹಾರ ನೀಡಲು ಆಗುವುದಿಲ್ಲ ಎಂದು ಹೇಳಿರುವ ಆರೋಗ್ಯ ಇಲಾಖೆಯ ಕಮಿಷನರ್ ಪಂಕಜ್ ಪಾಂಡೆಯನ್ನ ತರಾಟೆಗೆ ತೆಗೆದುಕೊಂಡಿರುವ ಅವರು, ಕೊರೋನಾಕ್ಕೆ ಸಂಬಂಧಿಸಿದ ಪರಿಕರಗಳ ಖರೀದಿಯಲ್ಲಿ ನಡೆದಿರುವ ಭ್ರಷ್ಟಾಚಾರದ ಬಗ್ಗೆಯೂ ಮಾತನಾಡಿದ್ದಾರೆ. ಶ್ರೀಸಾಮಾನ್ಯ ಜನಗಳ ಪಾಪದವನು ಅವನೊಬ್ಬಿಟ್ಟು ಪ್ರೈವೇಟ್ ಅವನೊಬ್ಬಿಟ್ಟು ದುಡ್ಡು ಕೊಟ್ಬಿಟ್ಟು ಎಲ್ಲಿಂದ ಮಾಡಿಸ್ಕೊಳ್ಳೋಕೆ ಸಾಧ್ಯ? ನೀವ್ ಅದಕ್ಕೆ ಆ ಡಾಕ್ಟರ್ ಗಳನ್ನ ಯಾಕೆ ಬೈತೀರಿ? ಇದು ನಿನ್ನ ಜವಾಬ್ದಾರಿ, ಸರ್ಕಾರದ ಜವಾಬ್ದಾರಿ. ಇದು ನಿಮ್ಗೆ ಏನ್ ಬಂದಿದೆ? ನಿಮ್ಗೆ ಒಂದು ಉಚಿತವಾಗಿ ಪರೀಕ್ಷೆ ಮಾಡಿಸುವಷ್ಟು ಯೋಗ್ಯತೆ ಇಲ್ಲ ಅಂತನ್ನೋದಾದ್ರೆ ನಿಮ್ಮ ನಿಮ್ಗೆ ಏನಾಗಿದೆ? ನಿಮ್ಗೆಲ್ಲ ಇದ್ರಲ್ಲೂ ಎಕ್ಕಡ ತಿನ್ಬೇಕೇನ್ರಿ? ನಿಮ್ಮೆಲ್ಲ ಇದ್ರಲ್ಲಿ ತಿನ್ಬೇಕು. ಎಸ್ ಪಂಕಜ್ ಕುಮಾರ್ ಪಾಂಡೆ, ಏನಾಗಿದೆ ನಿಮ್ಗೆ? ಏನಾಗಿದೆ? ಏನಾಗ್ಬೇಕು ನಿಮಗೆ? ಏನಾಗ್ಬೇಕು? ಮಾತೆತ್ತಿದ್ರೆ ಡಾಕ್ಟರ್ ಸಸ್ಪೆಂಡ್ ಮಾಡ್ತೀನಿ ಅಂತ ಹೇಳ್ತೀರಿ. ನೀವು ತಗೊಳ್ಳೋ ಕೊಳಕು ತೀರ್ಮಾನಗಳಿಗೆ ಆ ಡಾಕ್ಟರ್ಗಳ ಯಾಕೆ ಬಲಿಯಾಗ್ಬೇಕು? ಅವ್ರ್ಯಾರು ಧ್ವನಿ ಎತ್ತಿಲ್ಲ ಅಂತ ನಿಮ್ಗಂದ ಅನ್ನಿಸ್ತಿದ್ಯಾ? ಫೀಲ್ಡ್ಗಿಳಿಯೋದು ಕಷ್ಟ ಅಲ್ಲ ಮಿಸ್ ಪಂಕಜ್ ಕುಮಾರ್ ಪಾಂಡೆ, ನೀವು ಮಾಡಿರೋ ಒಂದೊಂದು ಅನ್ಯಾಯಗಳು ಗೊತ್ತಿದೆ ನನಗೆ. ಯೋಚನೆ ಮಾಡಬೇಡಿ, ನೀವು ಗೌರವಯುತವಾಗಿ ಬದುಕೋದನ್ನು ಕಲೀರಿ. ಹಣ ಹಣ ಏನ್ ಹಣ ಇಟ್ಕೊಂಡ್ರೇನು? ಕ್ವಾರಂಟೈನ್ ಆಗ್ಬಿಟ್ಟು ಹಣ ತಗೊಂಡು ಏನ್ರಿ ಮಾಡ್ತೀವಿ? ಏನು ಮಾಡ್ತೀರ? ಇಡೀ ದೇಶದ ಸಮಸ್ಯೆ ಸುಳಿಗೆ ಸಿಲುಕಿಸ್ಬಿಟ್ಟು ಏನ್ರಿ ಮಾಡ್ತೀವಿ? ಸ್ಯಾನಿಟೈಸರ್ ಬೆಲೆ, ಸ್ಯಾನಿಟೈಸರ್ 3 ತಿಂಗಳಿಂದೆ 12% GST ಇತ್ತು, ಈಗಾಗಲೇ 18% GST. ಯಾಕೆ? ಪರ್ಚೇಸ್ ಮಾಡೋರು ಜಾಸ್ತಿ ಆದ್ರೂ ದುಡ್ಡು ಬೇಕು. ಕೇಂದ್ರ ಸರ್ಕಾರಕ್ಕೆ ಇದನ್ನು ಕೇಳ್ತಿದ್ದೀನಿ, ಮಾತ್ರೆಗಳ ಮೇಲೆ, ಔಷಧಿಗಳ ಮೇಲೆ, ವಿಟಮಿನ್ ಸಪ್ಲಿಮೆಂಟ್ಸ್ ಗಳ ಮೇಲೆ, ಆಹಾರದ ಮೇಲೆ ಟ್ಯಾಕ್ಸ್ ಹಾಕುವಂತವರು ಮನುಷ್ಯರು ಕುಲುವ, ಮನುಷ್ಯರು ಕುಲುವ. ನನಗೆ ಗೊತ್ತಿದ್ದಂಗೆ ಈಗ 5-6 ವರ್ಷಗಳ ಮುಂಚೆ GST ಬರೋದಕ್ಕಿಂತ ಮುಂಚಿತವಾಗಿ 4-12%ಗಳವರೆಗೂ ಕೂಡ ತೆರಿಗೆ ಇತ್ತು ಮೆಡಿಸಿನ್ಗಳ ಬಗ್ಗೆ. ಈಗ 18% ಶಿಕ್ಷಣ ಮತ್ತೆ ಆರೋಗ್ಯಕ್ಕೆ ಒತ್ತು ಕೊಡಬೇಕಾಗಿರುವಂತಹ ಸರ್ಕಾರಗಳು ಶಿಕ್ಷಣ ಮತ್ತೆ ಆರೋಗ್ಯದ ಮೇಲೆನೆ ಇಷ್ಟೊಂದು ಪ್ರಮಾಣದಲ್ಲಿ ನೀವು ತೆರಿಗೆ ಹಾಕೊಂಡು ಆ ಹಣನ ಸಂಗ್ರಹ ಮಾಡ್ಕೊಂಡು ಮಾತಾಡ್ತೀರಿ ಅಂದ್ರೆ ನನಗಂತೂ ಅರ್ಥ ಆಗ್ತಿಲ್ಲ. ನಾನು ನನ್ನನ್ನು ಹೇಳ್ಕೊಳ್ಳೋದಕ್ಕೆ ಅಂತ ಮಾಡಿದವನು ಈ ಇನ್ನೊಂದಷ್ಟು ವಿಷಯಗಳನ್ನ ಮಾತಾಡ್ಬೇಕಾಗ ಬಂತೋ ಅಥವಾ ಆಗ ಬಂತೋ ಗೊತ್ತಿಲ್ಲ ನನಗೆ. ಆದ್ರೆ ಒಂದು ಹೇಳ್ತೀನಿ, ಕೊರೋನಾ ಟೆಸ್ಟ್ ಅನ್ನ ನೀವು ಮಾಡಿದ ತಕ್ಷಣವೇ ರಿಪೋರ್ಟ್ ಕೊಡೋದಕ್ಕೆ ಏನ್ ಬೇಕೋ ಆ ವ್ಯವಸ್ಥೆನ ಮಾಡ್ಕೊಳ್ಳಿಲ್ಲ ಅಂದ್ರೆ, ನಂಬರ್ ಆಫ್ ಲ್ಯಾಬ್ಸ್ ಅನ್ನ ಇನ್ಕ್ರೀಸ್ ಮಾಡ್ಕೊಳ್ಳಿಲ್ಲ ಅಂದ್ರೆ, ಇರೋ ಲ್ಯಾಬ್ ಗಳ ಕೆಪಾಸಿಟಿಯನ್ನ ನೀವು ಜಾಸ್ತಿ ಮಾಡ್ಕೊಳ್ಳಿಲ್ಲ ಅಂತನ್ನೋದಾದ್ರೆ, ಪರೀಕ್ಷೆಗಳನ್ನ ಮಾಡುವ ಪ್ರಮಾಣನ ನೀವು ಜಾಸ್ತಿ ಮಾಡ್ಕೊಳ್ಳದೆ ಕಡಿಮೆ ಸಂಖ್ಯೆ ಅಂತ ತೋರಿಸ್ತಾ ಹೋದ್ರೆ ನೀವು ಈ ರಾಜ್ಯಕ್ಕೆ ಈ ದೇಶಕ್ಕೆ ಮಾಡಿದಂತ ದ್ರೋಹವೇ ಹೊರತು ನೀವು ಒಳ್ಳೇದ್ ಮಾಡ್ದಂಗ ಆಗ್ಲಿಲ್ಲ ಅಂತನ್ನುವಂಥದ್ದು ಈ ಮುಖೇನ ನಾನು ತಮ್ಮಲ್ಲಿ ಮನವಿ ಮಾಡ್ತಿದ್ದೀನಿ, ಸಿಟ್ಟಲ್ಲೂ ಹೇಳ್ತಿದ್ದೀನಿ. ಆಮೇಲೆ ಆ ಸಿಟ್ಟನ್ನ ಜೀರ್ಣಿಸ್ಕೊಂಡು ಕೂತ್ಕೊಳ್ಳೋನಲ್ಲ ನಾನು, ನಿಮ್ಮನ್ನ ಬಯಲಿಗೂ ಎಳಿತೀನಿ.